ಬಿಹೇವಿಯರ್ ಮಾಡಿದ್ರು ಅದು ಸ್ವಲ್ಪ ಮನಸ್ಸಿಗೆ ನೋವಾಯಿತು. ಮಾನ್ಯ ಅಧ್ಯಕ್ಷರೇ, ಸಭಾನಾಯಕರು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತಾ ಇದ್ರು, ನಮ್ಮ ವಿರೋಧ ಪಕ್ಷ ನಾಯಕರು ಕೂಡ ಏನವರು ರೇಪ್ ಅಂತ ಗಂಭೀರ ವಿಷಯ ಬಗ್ಗೆ ಎಲ್ಲಿ ಎಲ್ಲಿ ಲ್ಯಾಪ್ಸಸ್ ಆಗಿದೆ ಮೈಸೂರು ರೇಪ್ ಕೇಸ್ಗೆ ಅದು ಹೇಳುವಾಗ ಈ ಥರ ಮಿಕ್ಕಿದ್ದು ಎಲ್ಲ ಸದಸ್ಯರು ಬಿಹೇವಿಯರ್ ಭಾಳ ಒಂದು ಹೆಣ್ಮಕ್ಕಳು ಇರ್ತಕ್ಕಂಥ ನೋವನ್ ಪರಿಸ್ಥಿತಿ ತಂದಿದೆ ಸರ್. ಯಾಕೆಂದರೆ ಸರ್, ವೆನ್ ಇಟ್ ಕಮ್ಸ್ ಟು ರೇಪ್ ದ ವರ್ಡ್ ಇಟ್ ಸೆಲ್ಫ್ ಈಸ್ ಯೂಸ್ ಬೈ ಆಲ್ ದ ಮೆನ್ ವೆರಿ ಕ್ಯಾಜುಲಿ ಆ್ಯಂಡ್ ವೆರಿ ಲೀಜರ್ಲಿ, ಬಟ್ ನಾಟ್ ಅ ಸಿಂಗಲ್ ಮ್ಯಾನ್ ಕ್ಯಾನ್ ಅಂಡರ್ಸ್ಟ್ಯಾಂಡ್ ವಾಟ್ ಅ ವುಮೆನ್ ಗೋಸ್ ಥ್ರೂ ಮೆಂಟಲಿ ಆಸ್ ವೆಲ್ ಆಸ್ ಫಿಸಿಕಲಿ ಥ್ರೂ ಔಟ್ ಹರ್ ಲೈಫ್. ಸರ್, ಮೀಡಿಯಾ ಸ್ಟೇಟ್ಮೆಂಟ್ಸ್ ಕೊಡಲಿಕ್ಕೆ ಕಾಂಗ್ರೆಸ್ ಅವರು ನಮಗೆ ರೇಪ್ ಮಾಡ್ತಾ ಇದ್ದಾರೆ ಅಂತ, ಇಟ್ ಈಸ್ ವೆರಿ ಈಸಿ ಟು ಯೂಸ್ ದಿಸ್ ವರ್ಡ್ ಸರ್, ವೆರಿ ಈಸಿ. ಬಟ್ ಆ ನೋವು ಏನಾಗ್ತಾ ಇದೆ ಆ 6 ವರ್ಷ ಹೆಣ್ಮಕ್ಳಿಗೆ ಕೇಳಿ, ಆ 15 ವರ್ಷ ಹೆಣ್ಮಕ್ಳಿಗೆ ಕೇಳಿ, ಆ ತಾಯಿಗೆ ಕೇಳಿ, ಆ ತಂದೆಗೆ ಕೇಳಿ. ಇಲ್ಲಿ ಇರ್ತಕ್ಕಂಥ ನಾವು ಎಲ್ಲ ಸದಸ್ಯರು ಯಾವಂತೂ ಒಂದು ಜವಾಬ್ದಾರಿನಲ್ಲಿ ಇದ್ದೀವಿ. ಸರ್, ಐ ವಿಲ್ ನಾಟ್ ಗೋ ಮಚ್ ಇನ್ ಟು ಡೀಟೇಲ್ಸ್ ಅಬೌಟ್ ಹೌ ದ ರೇಪ್ ಹ್ಯಾಪಂಡ್, ವೈ ದ ರೇಪ್ ಹ್ಯಾಪಂಡ್. ನಮ್ಮ ನಾಯಕರು ಭಾಳ ಸ್ಪಷ್ಟವಾಗಿ ವಿವರಣೆ ಮಾಡಿದ್ದಾರೆ. ಆದರೆ ರೇಪ್ ಅಂದರೆ ರೇಪ್ ಸರ್, ಇಟ್ ಡಸಂಟ್ ಮೀನ್ ಡ್ಯೂರಿಂಗ್ ವಿಚ್ ಗೌರ್ಮೆಂಟ್ ಇಟ್ ಹ್ಯಾಸ್ ಹ್ಯಾಪೆಂಡ್. ನಮ್ಮ ಸ್ಟ್ಯಾಟಿಸ್ಟಿಕ್ಸ್ ಹೆಚ್ಚಾಗಿ ಇತ್ತು, ಆವಾಗ ಕಡಿಮೆ ಇತ್ತು, ಬೆಂಚಸ್ ಒಡೆಯೋದು, ಇಟ್ ಈಸ್ ಅ ರೇಪ್. ವಿ ಆರ್ ಟಾಕಿಂಗ್ ಆನ್ ರೇಪ್ ಆ್ಯಂಡ್ ಎನಿ ಗೌರ್ಮೆಂಟ್ ಸ್ಟ್ಯಾಟಿಸ್ಟಿಕ್ಸ್ ಆನ್ ದಿಸ್ ಇಶ್ಯೂ, ಇದು ನಾಚಿಕೆ ಮಾಡೋದು ವಿಷಯ ಇದೆ ಸರ್. ಸ್ಟ್ಯಾಟಿಸ್ಟಿಕ್ಸ್ ಇನ್ಕ್ರೀಸಿಂಗ್ ವೆನ್ ಇಟ್ ಕಮ್ಸ್ ಟು ರೇಪ್ ಇಸ್ ನಾಟ್ ಅ ಗುಡ್ ಸ್ಟ್ಯಾಟಿಸ್ಟಿಕ್ಸ್ ಫಾರ್ ಎನಿ ಗೌರ್ಮೆಂಟ್, ಲೆಟ್ ಇಟ್ ಬಿ ಸ್ಟೇಟ್ ಆರ್ ಸೆಂಟ್ರಲ್ ಸರ್. ಸೊ ಮೈಸೂರು ರೇಪ್ ಇರಲಿ, ಚಿಕ್ಕಮಂಗ್ಳೂರು ರೇಪ್, ಯಾದಗಿರಿ, ಬೆಂಗಳೂರು, ಆಲ್ ರೇಪ್ ಕೇಸಸ್ ಆರ್ ಸರ್ಪ್ರೈಸಿಂಗ್ ಸರ್. ವಾಟ್ ನಮ್ಮ ನಾಯಕರು ಸ್ಪಷ್ಟೀಕರಣ ಮಾಡಿದ್ದಾರೆ ಇಲ್ಲಿ 2-3 ಪಾಯಿಂಟ್ಸ್ನಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೀನಿ ಸರ್. ಆಗಿದೆ ಆಯಿತು ಸರ್, ಆಗಿದೆ. ಐ ಆಮ್ ನಾಟ್ ವಿಲ್ಲಿಂಗ್ ಟು ಡಿಗ್ ಇನ್ ಟು ಆಗಿದೆ ಅಂತ. ಆ್ಯಸ್ ಅ ಡಾಕ್ಟರ್ ಐ ವುಡ್ ಲೈಕ್ ಟು ನೋ ದ ಮೇಜರ್ಸ್, ದ ಪ್ರಿಕಾಷನ್ಸ್, ದ ಪ್ರಿವೆಂಟಿವ್ ಮೇಜರ್ಸ್ ಎನಿ ಗವರ್ಮೆಂಟ್ ಹ್ಯಾಸ್ ಟೇಕನ್ ಟು ಪ್ರಿವೆಂಟ್ ಅ ರೇಪ್. ಇದು ಇವತ್ತಿನ ಘಟನೆ ಇಲ್ಲ. ಮಾನ್ಯ ಸಭಾಧ್ಯಕ್ಷರು ಈಗ ಮಾತಾಡುವಾಗ ಹೇಳಿದರು, ನಾವು ಮಾತಾಡ್ತುವಾಗ ಅಲ್ಲಿ ಹೊರಗಡೆ ಆಗ್ತಾ ಇದೆ ಅಂತ. ದಿಸ್ ಈಸ್ ಅ ಬಿಗ್ ಪೇನ್. ಆರ್ ದ ಪೀಪಲ್ ಹೂ ಆರ್ ರೇಪಿಂಗ್ ನಾಟ್ ಸ್ಕೇರ್ಡ್ ಆಫ್ ದ ಲಾ? ಆರ್ ದ ಪೀಪಲ್ ಹೂ ಆರ್ ಬಿಹೇವಿಂಗ್ ಇನ್ ಸಚ್ ಅ ವೇ ನಾಟ್ ಸ್ಕೇರ್ಡ್ ಆಫ್ ದ ಪೊಲೀಸ್ ಪರ್ಸನಲ್? ವಾಟ್ ಈಸ್ ದ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಆಫ್ ದ ಸ್ಟೇಟ್ ಆ್ಯಂಡ್ ವಾಟ್ ಈಸ್ ದ ಪೊಲೀಸ್ ಪೀಪಲ್ ಡೂಯಿಂಗ್? ವಾಟ್ ಈಸ್ ದ ಆನರೇಬಲ್ ಹೋಮ್ ಮಿನಿಸ್ಟರ್ ಡೂಯಿಂಗ್ ಟು ಕರ್ಟೇಲ್ ಆಲ್ ದೀಸ್ ಥಿಂಗ್ಸ್ ಇಸ್ ದ ಕ್ವೆಶನ್ ಟುಡೇ ಸರ್. ಇದರ ಪ್ರಿವೆನ್ಷನ್ ಬಹಳ ಮುಖ್ಯವಾಗಿ. ಆರನೇ ವರ್ಷ ಮಗು ಹೆಬ್ಬಾಳ ಹತ್ರ ಮುಂದೆನೆ ಆಫ್ಟರ್ ಮೈಸೂರು ಈ ತಿಂಗಳಿನಲ್ಲಿ ಬಹುಶಃ ಪ್ರತಿಯೊಂದು ಒಂದು ಬಿಟ್ಟು ದಿನ ಅಲ್ಲಿ ಈ ಥರ ಆಗ್ತಾನೆ ಇದೆ. ವಾಟ್ ಈಸ್ ದ ಪ್ರಿವೆಂಟಿವ್ ಮೇಜರ್ಸ್? ದೇ ಹ್ಯಾವ್ ಅ ವಾಹಿನಿ ಕಾಲ್ ಸಹಾಯ ವಾಹಿನಿ. ಯಾರಿಗೆ ಸಹಾಯ ಮಾಡ್ತಾ ಇದ್ದಾರೆ ಆ ಸಹಾಯ ವಾಹಿನಿ? ಆ ಸೌಮ್ಯ ಮೆನ್ಷನ್, ವೇರ್ ಇಸ್ ದ ನಿರ್ಭಯ ಫಂಡ್ ಬಿನ್ ಯುಟಿಲೈಸ್ ಸರ್? ಇದು ಬಹಳ ಗಂಭೀರವಾಗಿ. ವೇರ್ ಆರ್ ದ ಸೇಫ್ಟಿ ಮೇಜರ್ಸ್? ವೇರ್ ಆರ್ ದ ಕ್ಯಾಮೆರಾಸ್? ಯು ಕಾಂಟ್ ಜಸ್ಟ್ ಕೀಪ್ ಆನ್ ಬ್ಲೇಮಿಂಗ್ ಆಲ್ವೇಸ್ ದ ಗರ್ಲ್ಸ್ ಅಬೌಟ್ ದೇರ್ ಡ್ರೆಸ್ಸಿಂಗ್ಸ್, ಅಬೌಟ್ ದೇರ್ ಪ್ರೆಸೆನ್ಸ್. ಇದರ ಬಗ್ಗೆ ಇವರು 3 ಜನ ಸಾಕಷ್ಟು ಮಾತಾಡಿದ್ದಾರೆ ಸರ್. ಇನ್ನೊಂದು ಒಂದು ವಿಷಯ ಎಲ್ಲ ಸದನಕ್ಕೆ ಗಮನಕ್ಕೆ ತರ್ತೀನಿ ಅಂತ. ಹ್ಯಾವ್ ವಿ ಥಾಟ್ ಅಬೌಟ್ ಎಜುಕೇಟಿಂಗ್ ದ ಬಾಯ್ಸ್ ಆಲ್ಸೋ ಸರ್? ವಿ ಆರ್ ಇಂಟ್ರೊಡ್ಯೂಸಿಂಗ್ ಸೆಕ್ಸ್ ಎಜುಕೇಷನ್ ನಾವು ಆಟ್ 6th standard level, 5th standard level. ಐ ಥಿಂಕ್ ಎಜುಕೇಷನ್ ಮಿನಿಸ್ಟರ್ ಮಸ್ಟ್ ಬಿ ಯೋರ್ ಸಮ್ವೇರ್, ಐ ಸಾ ಹಿಮ್. ಬಟ್ ಅಪ್ರೋಚಿಂಗ್ ರೇಪ್ ಸರ್ ನೀಡ್ಸ್ ಟು ಬಿ ಹೋಲಿಸ್ಟಿಕಲಿ. ದ ಪೊಲೀಸ್ ಹ್ಯಾಸ್ ಟು ಆ್ಯಕ್ಟ್,
the education department has to take measures because we are preparing the boys for the society. When we are introducing sex education, why are we not talking about educating the boys at the sixth standard level also? Idu vanda tirmana bahusha ee sadanadalli ellaru tagobeku sir. Sir, naan last time constitution bagge maatadavaga kuda women's role in the society idu ella maatadide. Avaga nam senior colleague Madhuswami sir was talking on manuspruti, which tells about the ways a woman should lead her life. I think it's high time, we are in the 21st century, we should talk about ways a boy should lead his life anta sir, because this is the major culprit is the boy. No one is understanding the main thing. Every now and then it is the girl who is been blamed. So idaralli if we start from the education department also, it brings a major preventive measure tagolike kuda adu one sadhya aagutade sir. Police department mandaga manya namma CLP nayakaru helidare suo moto case yake tagondilla, it is a big flaw in the law. Now dina nortta idivi sir, nam even in my constituency one FIR register maadlike ivaru ishtu kashta yake padta ide police people, I don't understand. The pen is given by the government, the paper is given by the government, one suo moto case FIR haklike yake ishtu kashta aagta ide adu nanage gottilla. Police department and the home minister will answer to that. Finally sir, being a doctor and being a gynecologist, I have examined many rape victims. No better than me in the assembly can understand the pain the girl goes to. Sir, idu gambhir vishaya ide, nagadu vishaya illa. And dayavittu ella sadasyarige ond vinanti martta idini, let us all take a decision, make a policy. The home minister, let him take some measures to prevent rape henceforth. And to all the men in the assembly as well as outside, I would like to say your testosterone doesn't tell you aap kitne mard ho. Aapki mardangi sirf testosterone mein nahi hai, there are many more hormones in the body of a man. If anyone understands, estrogen sidave, LH ide, cortisol ide, idu yella hormones utilize madidre a man can be a good gentleman also. Idu now illi helike bayistini sir. Please, we as a members of the assembly, let's make a policy to control and prevent the rape cases sir. It is not about the statistics, it is not about the Congress government or BJP government, it is not about any single person, it is about a woman's life we are talking here. And the police bagge maatadavaga one thing I would also like to say sir, if they are taking prompt actions and timely actions, culprit can be punished. I'm not saying they are not taking, but they should take. And if pade pade sir, I don't know, tamma nayakaru helidru transfer maadidare idu maadidare anta, if even policing, if the PSI, PI, DYSPs, if you people can keep them for 2 years, even they will be in a condition to work from their mind and heart for the benefit of the society sir. Pade pade 6 tingla transfer martira, 1 varsha transfer martira, avrige yenu aasakti iralla, janate bage iralla, aa oor bage iralla, yenu iralla. So munchene kuda when I still remember, I don't know whether as a police officer's wife I should tell this or not, but nam CLP leader yen helidru, when my husband was SP sir, one last thing, I have seen him doing this Akkatai sammelans in Belgaum district, and in every taluka a lawyer, a policeman and me as a doctor, we three used to go sir, and it brought so much comfort to the women that even a halli hen makkalu kuda complaint madlike SP munde nintlike bandu complaint kodlike ashtu dhairya avrige
ತುಂಬಿದ್ದು ಕೆಲಸ ನಾವು ಮಾಡಿದ್ದೀವಿ. ಆ ಟೈಮ್ನಲ್ಲಿ ಸಿದ್ದರಾಮಯ್ಯ ಸರ್ ಈಗಾಗಲೇ ಹೇಳಿದ್ರು, ಇಫ್ ದ್ಯಾಟ್ ಆಲ್ಸೋ ಇರೋದು ಪೊಲೀಸ್ ಪೀಪಲ್, ಇಫ್ ದೇ ಕ್ಯಾನ್ ಟೇಕ್ ಫಾರ್ವರ್ಡ್ ದ ಕಮ್ಯುನಿಟಿ ಬೇಸ್ಡ್ ಪೊಲೀಸಿಂಗ್ ಆಲ್ಸೋ, ದ್ಯಾಟ್ ವಿಲ್ ಆಲ್ಸೋ ಕ್ರಿಯೇಟ್ ಸಮ್ ಕಂಫರ್ಟ್ ಇನ್ ದ ಕಮ್ಯುನಿಟಿ. ಆ್ಯಂಡ್ ಒನ್ ಮಾತ್ರ ನಿಜ ಇದೆ, ಈಗ ಇಲ್ಲಿ ಡಿ ಜಿ ಐ ಜಿ ಪಿ ಸರ್ ಇದ್ದಾರೆ ಸರ್, ದೇರ್ ಇಸ್ ನೋ ಫಿಯರ್. ಈ ಪದೇ ಪದೇ ಏನು ರೇಪ್ ಕೇಸಸ್ ಆಗ್ತಾ ಇದೆ, ದೇರ್ ಇಸ್ ನೋ ಫಿಯರ್ ಅಮಾಂಗ್ ದೀಸ್ ಮೆನ್ ಅಬೌಟ್ ಎನಿ ಕ್ರೈಮ್. ಇಟ್ ಶುಡ್ ಬಿ ಕರ್ಟೇಲ್ ಸರ್, ಇಟ್ ಹ್ಯಾಸ್ ಟು ಬಿ ಕರ್ಟೇಲ್, ಅದರ್ವೈಸ್ ದಿಸ್ ವಿಲ್ ಕೀಪ್ ಆನ್ ಇನ್ಕ್ರೀಸಿಂಗ್. ಆ್ಯಂಡ್ ಲಾ ಆ್ಯಂಡ್ ಆರ್ಡರ್, ನಾವು ಬರೀ ಇಲ್ಲಿ ಕೂತ್ಕೊಂಡು ಸ್ಟ್ಯಾಟಿಸ್ಟಿಕ್ಸ್ ಮಾತಾಡ್ತೀವಿ, ಬಟ್ ವಿ ಹ್ಯಾವ್ ಟು ಕರ್ಟೇಲ್ಡ್ ಆ್ಯಂಡ್ ವಿ ಹ್ಯಾವ್ ಟು ಬ್ರಿಂಗ್ ಇನ್ ದ ಫಿಯರ್ ಇನ್ ದ ಪರ್ಸನ್ಸ್ ಹೂ ಆರ್ ಡೂಯಿಂಗ್ ಸಚ್ ಹೀನಸ್ ಕ್ರೈಮ್ಸ್ ಸರ್. ಜಿಟಿ ದೇವೇಗೌಡ, ಥ್ಯಾಂಕ್ ಯು ಫಾರ್ ಗಿವಿಂಗ್ ಸೋ ಮಚ್ ಟೈಮ್. ಅದಾದ್ಮೇಲೆ ಪೂರ್ಣಿಮಾ ಶ್ರೀನಿವಾಸ್. ಸನ್ಮಾನ್ಯ ಅಧ್ಯಕ್ಷರೇ, ಏನು ನಮ್ಮ ಚಾಮುಂಡೇಶ್ವರಿ ದೇವಾಲಯದ ತಪ್ಪಲಲ್ಲಿ